ಗೈಸ್, ನಮಸ್ಕಾರ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಇವತ್ತು ಟ್ರಾವೆಲಾಗ್ ಮಾಡ್ತಾ ಇದ್ದೀನಿ. ಇತ್ತೀಚೆಗಷ್ಟೇ ಪುತ್ತೂರಿಗೆ ಹೋಗಿದ್ದೆ. ಅಲ್ಲಿನ ಎರಡು ವ್ಲಾಗ್ಗಳನ್ನ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತು ಪುತ್ತೂರಿನ ಸಮೀಪದಲ್ಲಿ ಇರುವಂತಹ ಸ್ವಾಮಿ ಕೊರಗಜ್ಜನ ಕ್ಷೇತ್ರ ಇದೆ. ಅದು ಹೇಗಿದೆ ಅಂತ ಇವತ್ತಿನ ವೀಡಿಯೋಲಿ ನೀವು ನೋಡ್ಬೋದು. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಈ ಒಂದು ಕ್ಷೇತ್ರದ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಸುಮಾ ಅಂತ ಇದ್ದಾರೆ, ಅವರು ಊರ ಹತ್ರನೇ ಇರುವಂತಹ ಒಂದು ಕ್ಷೇತ್ರ ಇದು. ಅವರೇ ನನಗೆ ಈ ಕ್ಷೇತ್ರದ ಬಗ್ಗೆ ಮಾಹಿತಿನ ನೀಡಿದ್ರು. ಹಾಗೆಯೇ ಈಗ ನೀವು ನೋಡ್ತಾ ಇರ್ಬೋದು, ಈಗ ಸುಮಾರು ಜೊತೆನೆ ನಾವು ಬಂದಿರೋದು. ಸ್ವಾಮಿ ಕೊರಗಜ್ಜನ ಬಗ್ಗೆ ಹೇಳೋದೆ ಬೇಡ, ಏಕೆಂದರೆ ಅವರ ಮಹಿಮೆ ಎಷ್ಟು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಈಗ ನೀವು ನೋಡ್ತಾ ಇದ್ದೀರಾ ಕಾರಣಿಕದ ಸ್ವಾಮಿ ಕೊರಗಜ್ಜ ಕ್ಷೇತ್ರ, ಬಲ್ನಾಡು. ಪುತ್ತೂರಿಗಂತೂ ತುಂಬಾ ಹತ್ತಿರ ಇದೆ ಸ್ನೇಹಿತರೆ. ಇದು ನೀವೇನಾದ್ರು ಪುತ್ತೂರಿಗೆ ಹೋದರೆ ಖಂಡಿತ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ಅಂತಲೇ ಹೇಳ್ತೀನಿ. ಹಾಗೆಯೇ ನಿಮ್ಮ ಇಷ್ಟಾರ್ಥ ಏನೇ ಇದ್ರೂ ಸ್ವಾಮಿ ಕೊರಗಜ್ಜನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಂದರೆ ಹರಕೆ ಮಾಡ್ಕೊಳ್ಳಿ. ಖಂಡಿತ ಆ ಒಂದು ಇಷ್ಟಾರ್ಥನ ಸ್ವಾಮಿ ಕೊರಗಜ್ಜ ಬೇಗನೆ ನೆರವೇರಿಸ್ತಾರೆ. ಹಾಗೆಯೇ ನಿಮ್ಮ ಇಷ್ಟಾರ್ಥ ನೆರವೇರಿದ ಮೇಲೆ ಕ್ಷೇತ್ರಕ್ಕೆ ಬಂದು ಹರಕೆನ ತೀರಿಸೋದನ್ನು ಮರಿಬಾರ್ದು. ನಾವು ಕೂಡ ಈ ಕ್ಷೇತ್ರಕ್ಕೆ ಬರ್ತಾ ಇರೋದು ಮೊದಲನೇ ಸಲ. ಸುಮಾ ಅವರು ಸ್ವಾಮಿ ಕೊರಗಜ್ಜನ ಭಕ್ತೆ. ಅವರು ಸ್ವಾಮಿ ಕೊರಗಜ್ಜನ ಮಹಿಮೆನ ತುಂಬಾ ಹೇಳ್ತಾಯಿದ್ರು. ನನಗೆ ಒಮ್ಮೆ ಸಮಸ್ಯೆ ಎದುರಾದಾಗ ಸುಮಾರ ಹತ್ರ ಹೇಳಿದೆ. ಅವ್ರು ಹೇಳ್ತಾಯಿದ್ರು, ನೀವು ಸ್ವಾಮಿಯಲ್ಲಿ ಒಮ್ಮೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ಕಷ್ಟ ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳಿದ್ರು. ನಾನು ಕೂಡ ಭಕ್ತಿಯಿಂದ ಸ್ವಾಮಿ ಕೊರಗಜ್ಜನಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ, ನನ್ನ ಕಷ್ಟ ಬೇಗನೆ ನಿವಾರಣೆ ಆಯಿತು. ಹಾಗಾಗಿ ಕ್ಷೇತ್ರಕ್ಕೆ ಬಂದು ಸ್ವಾಮಿ ಕೊರಗಜ್ಜನ ದರ್ಶನ ಮಾಡಿ ಹರಕೆನ ಕೂಡ ತೀರಿಸ್ತಾ ಇದ್ದೀವಿ. ನಮಗಂತೂ ದರ್ಶನ ಮಾಡಿ ತುಂಬಾ ಸಂತೋಷ ಆಯಿತು. ಈ ಕ್ಷೇತ್ರದ ಮಹಿಮೆ ಅಪಾರ ಅಂತಲೇ ಹೇಳ್ತೀನಿ. ನಮ್ಮ ಏನೇ ಇಷ್ಟಾರ್ಥಗಳು ಇದ್ರೂ ಸ್ವಾಮಿ ಕೊರಗಜ್ಜ ಬೇಗನೆ ಈಡೇರಿಸ್ತಾರೆ ಅಂತಲೇ ಹೇಳ್ತೀನಿ. ಹಾಗೆಯೇ ಇತ್ತೀಚೆಗಷ್ಟೇ ಕೋಲ ಕೂಡ ಇತ್ತು. ಸುಮಾ ಅವರು ಹೋಗಿದ್ದರು, ವಿಡಿಯೋ ಕೂಡ ಮಾಡ್ಕೊಂಬಂದಿದ್ದರು. ಆ ಒಂದು ವಿಡಿಯೋನ ನಿಮ್ಮೆಲ್ಲರೊಂದಿಗೂ ಶೇರ್ ಮಾಡ್ತಾ ಇದ್ದೀನಿ, ನೀವು ಕೂಡ ನೋಡಿ. ಸ್ನೇಹಿತರೆ, ಈ ಒಂದು ಕ್ಷೇತ್ರದಲ್ಲಿ ವಿಡಿಯೋ ಶೂಟ್ ಮಾಡೋಕ್ಕೆ ನನಗೆ ಪರ್ಮಿಷನ್ ಕೊಟ್ಟರು ಬಾಬು ಸರ್ಗೆ. ನಾನು ಈ ವಿಡಿಯೋ ಮುಖಾಂತರ ಥ್ಯಾಂಕ್ಸ್ ಹೇಳ್ತೀನಿ. ನೋಡಿದ್ರಿ ಅಲ್ವಾ, ಬಲ್ನಾಡಿನಲ್ಲಿ ಇರುವಂತಹ ಸ್ವಾಮಿ ಕೊರಗಜ್ಜ ಕ್ಷೇತ್ರ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಿಮಗೆ ತೋರಿಸಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.